ಅಂದ ಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು ತುಮಕೂರು ರಸ್ತೆಯಲ್ಲಿರೋ ಆಟದ ಮೈದಾನದಲ್ಲಿನ ಕಾರ್ ರೇಸ್ನಲ್ಲಿ. ಇನ್ನರ್ ಲೈನ್ 2014 ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಕಾರ್ ರೇಸ್ ಅನ್ನ ಆಯೋಜಿಸಿತ್ತು. ಈ ರೇಸ್ ನಲ್ಲಿ ರಾಜ್ಯದೆಲ್ಲೆಡೆಯಿಂದ ನೂರಾರು ಸ್ಪರ್ಧಿಗಳು ಬಂದು ಭಾಗವಹಿಸಿದ್ರು. ಮೈದಾನದ ತುಂಬಾ ಧೂಳೆ ಬಿಸುತ್ತಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಎಂಜಾಯ್ ಮಾಡ್ತಾ ಇದ್ರು. ಟೀಮ್ ಇನ್ ಲೈನ್ ರೇಸಿಂಗ್ ಇಂದ ಕಾರ್ ರೇಸಿಂಗ್ ಇವೆಂಟ್ ಇದ್ದಿದ್ದು. ಸೊ ಇವತ್ತು ಆಲ್ಮೋಸ್ಟ್ ಅರೌಂಡ್ 60 to 80 ರೈಡರ್ಸ್ ಬಂದಿದ್ದಾರೆ. ಸೊ ಅವ್ರಿಗೆ ಈಚ್ ಅಂಡ್ ಎವ್ರಿ ಒಟ್ಟಿಗೆ ಬಿಡಲ್ಲ, ಈಚ್ ಅಂಡ್ ಎವ್ರಿ ಗಾಡಿಗೂ ಸೆಪರೇಟ್ ಬಿಟ್ಬಿಟ್ಟು ಟೈಮಿಂಗ್ಸ್ ಪ್ರಕಾರ ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸ್ ಮಾಡ್ತೀವಿ. ಈ ರೈಡರ್ಸ್ ಬಂದಿದ್ದಾರೆ, ಡ್ರೈವರ್ಸ್ ಬಂದಿದ್ದಾರೆ. ಕೊಯಮತ್ತೂರಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮತ್ತೆ ಬ್ಯಾಂಗ್ಳೂರಿನಿಂದನೇ ಜಾಸ್ತಿ ಜನ ಬಂದಿದ್ದಾರೆ. ಡಿಸೈನ್ ಕಾರ್ ನಲ್ಲಿ ಚಾಲಕ ಹೆಲ್ಮೆಟ್ ಹಾಕಿ ಟ್ರ್ಯಾಕ್ ನಲ್ಲಿ ಕಾರ್ ಓಡಿಸೋದು ನೋಡ್ತಾ ಇದ್ರೆ ಮೈ ಜುಮ್ಮೆನಿಸ್ತಾ ಇತ್ತು. ನಾ ಮುಂದು ತಾ ಮುಂದು ಅಂತ ಬಹುಮಾನವನ್ನ ಪಡೆಯೋ ಉತ್ಸಾಹದಲ್ಲಿ ಸ್ಪೀಡ್ ಆಗಿ ಕಾರ್ ರೇಸ್ ಮಾಡಿದ್ದು ಮಾತ್ರ ನೋಡುಗರಿಗೆ ರೋಮಾಂಚನವಾಗಿದ್ದಂತೂ ನಿಜ. ಇತ್ತ ದಾರಿಯುದ್ದಕ್ಕೂ ಜನ ಕಿಕ್ಕಿರಿದು ನಿಂತು ಕಾರ್ ರೇಸ್ ನೋಡಿ ಸಖತ್ ಖುಷಿ ಪಟ್ರು. ನನ್ನ ಬ್ರದರ್ ಇನ್ ಲಾ ಆಫ್ ಸಿಇಒ ಆಫ್ ದಿಸ್ ಇವೆಂಟ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಫ್ಟರ್ ಅ ಲಾಂಗ್ ಟೈಮ್ ಬ್ಯಾಂಗ್ಳೂರ್ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. 3 cheers to Sherry and his team. They have done a great job. Event ನೋಡಿದ್ರೆ ಸಖತ್ತಾಗಿ ಖುಷಿ ಆಗ್ತಾ ಇದೆ. ಇಷ್ಟು ಹ್ಯೂಜ್ ರೆಸ್ಪಾನ್ಸ್, ಲ್ಯಾಕ್ಸ್ ಆಫ್ ಪೀಪಲ್ ಹ್ಯಾವ್ ಕಮ್. ಕ್ರೌಡ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ವಿ ವಿಶ್ ದಮ್ ಆಲ್ ದ ಬೆಸ್ಟ್. ನೆಕ್ಸ್ಟ್ ಇವೆಂಟ್ ನಂದಿ ಹಿಲ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ. ಐ ಹೋಪ್ ಇಟ್ ವಿಲ್ ಬಿ ಮಚ್ ಬಿಗರ್ ದನ್ ದಿಸ್. ಪೀಪಲ್ ವಿಲ್ ಕಮ್ ಇನ್ ಲ್ಯಾಕ್ಸ್ ಅಂಡ್ ಕ್ರೋರ್ಸ್. ಒಟ್ಟಾರೆ ಕಾರ್ ಓಡಿಸೋ ಹುಡುಗರಿಗೆ ಗೆಲ್ಲೋ ಉತ್ಸಾಹ ಆದ್ರೆ ಸಿಲಿಕಾನ್ ಸಿಟಿ ಮಾತ್ರ ವೀಕೆಂಡ್ ನಲ್ಲಿ ಸಖತ್ ಎಂಜಾಯ್ ಮಾಡಿದ್ರು. We'll see you talk. ಬೆಂಗಳೂರಿನಿಂದ ಕ್ಯಾಮರಾಮನ್ ಯುಗಂಧರ್ ಜೊತೆ ಮಮತಾ ಮಂಥಾಳ.